ترجمة
ಅಷ್ಟನ್ನು ಮಾಡ್ತೀನಿ, ಮಾಡಲೇಬೇಕು. ಅಪ್ಪನ ಸಂತೋಷಕ್ಕಾಗಿ ನಾನಿದ್ದೇನೆ ಅಷ್ಟೇ ಅಲ್ಲ, ಮಾತೃಶ್ರೀಯವರ ಇಚ್ಛೆ ಏನುಂಟು ಅದರ ಮರ್ಮವನ್ನು ತಿಳಿದು ವ್ಯವಹರಿಸುವುದಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಸರಿ, ಹಾಗಾಗಿ ಯಾವ ಯೋಚನೆಯೂ ನನಗಿಲ್ಲ. ನನಗಿರುವುದು ಲಕ್ಷ ಒಂದೇ ಒಂದು. ಯಾವುದು? ಬರುವುದು ಯಾರೇ ಇರಲಿ, ಏನೇ ಆಗಲಿ, ಸ್ವಾಮಿಯನ್ನು ಮೆಚ್ಚುವುದಕ್ಕೆ ಬೇಕಾಗಿ ನಾನು ಪ್ರಯತ್ನಶೀಲನಾಗುತ್ತೇನೆ. ಮರುಭೂಮಿಯನ್ನು ಸಂಚರಿಸುತ್ತಿರುವಂತಹ ಒಬ್ಬ ವ್ಯಕ್ತಿ ಬಾಯಾರಿದಾಗ ಜಲದ ಒಸಗೆ ಸಿಕ್ಕುವಾಗ ಎಷ್ಟು ಸಂತೋಷವಾಗಬಹುದು. ಈ ಸಮರಾಂಗಣದಲ್ಲಿ ನಮ್ಮ ಭವಿಷ್ಯವನ್ನು ರೂಪಿಸುವಲ್ಲಿ ಅಷ್ಟೇ ಸಂತೋಷವಾಗುತ್ತಾ ಇದೆ. ಹಾಗಾಗಿ ಬರುತ್ತಿರುವವರು ಯಾರೇ ಇರಲಿ, ಏನೇ ಆಗಲಿ, ಅವರ ವಿಕ್ರಮವೋ ಅವರ ವ್ಯವಸ್ಥಿತವಾದಂತಹ ಸ್ವರೂಪವೋ ನಮಗೆ ಲಕ್ಷ್ಯವಲ್ಲ. ನಾವು ಮಾಡಬೇಕಾದದ್ದು ಏನು ಅಂತ ಕೇಳಿದ್ರೆ, ಈ ನಾಡಿಗೆ ಬಂದಾಗಿ ಪೂರ್ಣದ ಚಂದ್ರನ ದರ್ಶನವಾಗಬಾರ್ದು, ಅರ್ಧ ಚಂದ್ರ ದರ್ಶನ ಆಗಬೇಕು. ಹಾಗಾಗಿ ಅವರ ಫಲ ಪೂರ್ತಿಯಾಗದೆ ಅರ್ಧವಾಗಿರಬೇಕು ಅಂತಾದ್ರೆ ಅರ್ಧ ಚಂದ್ರಾಕೃತಿಯಲ್ಲಿ ಕೋಟೆಯನ್ನು ನಿರ್ಮಾಣ ಮಾಡಿ ಅದಕ್ಕೆ ಬೇಕಾಗಿ ಅವರ ಅಶ್ವವನ್ನು ಹೇಗೆ ಬಂಧಿಸಲಿಕ್ಕೆ ಆಗ, ಹಾಗಾಗಿ ಅದಕ್ಕೆ ಬೇಕಾದ ವ್ಯವಸ್ಥೆಯೊಂದಿಗೆ ನೋಡೋಣ. ಆ
ಯಜನ ಮಕ್ಕಳಲ್ಲಿ ಅರಸನಿದ್ದಾನೆ. ಓಹೋ, ನಿಮ್ಮಂತೆ ತಾನು ಅಶ್ವಮೇಧ ಯಾಗವನ್ನು ಸಂಕಲ್ಪಿಸಿ ಧರ್ಮದಾನದಲ್ಲಿ ಹಿಂದು ಪಾವನಾಗಿ ಶುಚಿರ್ಭೂತನಾಗಿ ಪುರೋಹಿತ ದ್ವಾರ ತಾನು ದೀಕ್ಷಾಬದ್ಧನಾಗಿದ್ದ. ಅಶ್ವಮೇಧವನ್ನು ನಡೆಸುವುದಕ್ಕೆ ಮುನ್ನ ಏನನ್ನೆಲ್ಲ ಮಾಡಬೇಕು ಎನ್ನುವ ಹಾಗೆ ವಿಧಿ ಇದೆಯೋ ಅದಕ್ಕನುಗುಣವಾಗಿ ಅನೇಕ ದಾನ ಧರ್ಮಾದಿಗಳನ್ನು ವಿಪ್ರಸಂದೋಹಕ್ಕೆ ಮಾಡುತ್ತ ಬಹಳಷ್ಟು ಸಂತೋಷದಿಂದ ತಾನಿರುವವನು. ವಿಧಿಯೊಂದಿದೆಯಲ್ಲ, ದಿಗ್ವಿಜಯಕ್ಕೆ ಹೊರಡಬೇಕು ಎನ್ನುವ ಹಾಗೆ ಅದಕ್ಕಾಗಿ ತನ್ನ ಸುತನಾದಂತಹ ತಾಮ್ರತ್ವನ ರಕ್ಷಣೆಯಲ್ಲಿ ಸೇನೆಯನ್ನು ತಾನು ಬಿಟ್ಟವನಿದ್ದಾನೆ. ಓಹೋ, ಬಿಟ್ಟದ್ ಯಾಕೆ ಅಂತ ಬೇರೆ ಹೇಳಬೇಕಾದಿಲ್ಲ. ದೇಶದ ಮೇಲಿವರು ಕಪ್ಪವಗೊಂಡು ಈ ಸುಮಾರು ಬಲವೆಲ್ಲವೂ ತಾವು ಬಂದವರು. ನಮ್ಮ ತುರಗವನ್ನು ಅವನು ಬಂಧಿಸಿದ್ದಾನೆ. ಇಂದೀಗ ಅವನು ಯುದ್ಧ ಮಾಡುವಂತಹ ಸಮರ್ಥರು ನಮ್ಮಲ್ಲಿ ಯಾರಿದ್ದಾರೆ ಅಂತ. ¡Vamos!